ಸಾಲುಮರದ ತಿಮ್ಮಕ್ಕ ಕರ್ನಾಟಕದ ಹೆಮ್ಮೆ. ಮಕ್ಕಳಾಗಲಿಲ್ಲ ಎನ್ನುವ ದುಃಖವನ್ನು ಮರೆಯಲು ದಂಪತಿಗಳಿಬ್ಬರು ಆಲದ ಸಸಿಗಳನ್ನು ನೆಡಲು ಆರಂಭಿಸಿದರು. ಕುಡೂರು ಮತ್ತು ಹುಲಿಕಲ್ ನಡುವಿನ ಹೆದ್ದಾರಿಯ ಪಕ್ಕದಲ್ಲಿ 385 ಸಸಿಗಳನ್ನು ನೆಟ್ಟು ಅವುಗಳಿಗೆ ನಿತ್ಯ 4 ಕಿಲೋಮೀಟರ್ಗಳಷ್ಟು ದೂರದಿಂದ ನೀರು ತಂದಾಕ್ತಿದ್ದರು. ಇಂದು ಆ ಮರಗಳು ಬೆಳೆದು ಹೆಮ್ಮರಗಳಾಗಿ ದಾರಿ ಹೋಕರಿಗೆ ನೆರಳು ನೀಡುತ್ತಿವೆ. ಆ ಸಸಿಗಳನ್ನು ಬೆಳೆಸಿದವರೇ ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ದಂಪತಿಗಳು. ಮರಗಳನ್ನು ಸಾಲಾಗಿ ಹಾಕಿದ ಕಾರಣಕ್ಕೆ ಅವರಿಗೆ ಸಾಲುಮರದ ತಿಮ್ಮಕ್ಕ ಎನ್ನುವ ಹೆಸರು ಬಂದಿತು. ಇದುವರೆಗೂ ತಿಮ್ಮಕ್ಕನವರು 8,000ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದಾರೆ. ಇವರ ಪರಿಸರ ಕಾಳಜಿಗೆ ಹಲವಾರು ಪ್ರಶಸ್ತಿಗಳು ಅರಸಿ ಬಂದಿವೆ. ಅವುಗಳಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ತಿಮ್ಮಕ್ಕನವರಿಗೆ ಸಂದಿವೆ. ದೇಶಕ್ಕಾಗಿ ಸಾಲುಮರದ ತಿಮ್ಮಕ್ಕ ಅದೆಷ್ಟೋ ಗಿಡಗಳನ್ನು ನೆಟ್ಟರು. ದೇಶದ ಜನತೆಗಾಗಿ ನಾವು ಮುಂದಿನ ಪೀಳಿಗೆ ಕೂಡ ಉಸಿರಾಡುವುದಕ್ಕೆ ಸಾಲುಮರದ ತಿಮ್ಮಕ್ಕನ ಆ ಒಂದು ಪುಟ್ಟ ಕೊಡುಗೆ ಎಷ್ಟು ದೊಡ್ಡದು ಎನ್ನುವುದು ಈಗ ಅರಿವಾಗ್ತಾ ಇದೆ.